We derived an expression for the charge flow through the ballistic anemometer. I'm not going to repeat it again. So note kuda nive innond sala notes kuda kalisidini video kuda kalisidini. So it is equation 11 as per the screen. So the expression for charge flowing through the ballistic anemometer is given by T Q is equal to T by 2 pi C divided by NaB into theta. So T is the time period of oscillation of the coil of the ballistic anemometer. C, couple per unit twist of the material of the wire that is used to hang the coil. In the ballistic anemometer, coil na hang madodakke one wire use madidivi. So please remember that is called the Pfaffenbrand's wire. So for that Pfaffenbrand's wire, C is couple per unit twist. Then capital N, number of turns in the BG. A, area of the coil in the BG. So B, so strength of the magnetic field. And theta, and theta is what we call it as deflection produced, okay, in the galvanometer. Galvanometer mulka nevo Q anna charge na pass maadta idira. Q anna charge na pass maadadaga a galvanometer eshtu deflection torisutto aa deflection na theta, okay, idana theta anta karidivi. This quantity, so C divided by NaB is known as current sensitivity. Okay, second bracket al observe maadi in equation 11. There are two terms I have written in the bracket. The second term, so inside the bracket is what we call it, I mean, what is C divided by NaB. This whole thing, C divided by NaB, is called as a current sensitivity. Okay, when you multiply this current sensitivity, C divided by NaB, with another constant term, T by 2 pi, T by 2 pi is another constant term for a given galvanometer. Okay, so T divided by 2 pi into C divided by NaB is what we call it as charge sensitivity of the ballistic galvanometer. Follow Martha Jira? Yes, sir. Yes, sir. Okay, so therefore, yes, C divided by NaB current sensitivity, T divided by 2.2 C NaB charge sensitivity. So therefore, you can write one simple relation. Charge sensitivity is equal to T by 2 pi into current sensitivity. It is actually last class, I will read there, but so you can conclude charge sensitivity is equal to T by 2 pi into current sensitivity. C divided by NaB current sensitivity is there. T divided by 2 pi C into C divided by NaB charge sensitivity is there. So charge sensitivity must be equal to T divided by 2 pi into current sensitivity. I think that is a very simple way of writing. How that? How that? Yes, sir. Okay, e current atwa charge sensitivity yala. This charge sensitivity that is T divided by 2 pi C divided by NaB, at any given that whole thing is charge sensitivity. That charge sensitivity, let us take it as K. T divided by 2 pi C divided by NaB, that is charge sensitivity. Charge sensitivity is denoted by the letter K. So therefore, so I can say that, so then K anta barkondre equation 11 can be written as Q is equal to K theta. RQ is proportional to theta. Okay, so the amount of charge that is flowing through the galvanometer, ballistic galvanometer, is directly proportional to deflection. That's why the reverse here we go. The deflection produced in the galvanometer is directly proportional to the amount of charges that we are passing. Okay, andre new jaasti charges pass madidre jaasti deflection torusutte ballistic galvanometer. Kadme charges na pass madidre kadme deflection na torusutte. This deflection can be found out with the help of one arrangement that is what we call it as lamp and scale arrangement. And more nakin shamil na inandu diagram na share madtini. Share madaga ni gotagutte nimage lamp and scale arrangement andre enu anta nanu amale torustini. Please remember this kind of deflection can be found out with the help of an arrangement in the BG, that is what we call it as lamp and scale arrangement. One the lamp irutte matte one scale irutte. Lamp matte scale eradu sahayadinda nanu en martidi theta, theta is the deflection, deflection of the BG, BG deflection na find out madabodu. Adu hege anta chudu brief aga explain madthini matte diagram kuda amale torustini. Okay na, so therefore K is nothing but charge sensitivity. So Q is equal to K theta antidiyala. In this expression if I substitute theta is equal to 1, theta is equal to 1 unit anta hakondre Q becomes equal to, sorry, yeah, Q becomes equal to K or K becomes equal to Q. Do you agree? ಒಪ್ಕೋತೀರಾ ಕೆ ಇಸ್ ಈಕ್ವಲ್ ಟು ಸಾರಿ ಕ್ಯೂ ಇಸ್ ಈಕ್ವಲ್ ಟು ಕೆ ಥೀಟಾ ಅಂತ ಎಕ್ಸ್ಪ್ರೆಷನ್ ಇದೆಯಲ್ಲ ಅದರೊಳಗಡೆ ಥೀಟಾ ಇಸ್ ಈಕ್ವಲ್ ಟು 1 ಯೂನಿಟ್ ಅಂತ ಹಾಕೋತೀನಿ ಡಿಫ್ಲೆಕ್ಷನ್ ನ 1 ಯೂನಿಟ್ ಅಂತ ಹಾಕೋತೀನಿ
ಡಿಫ್ಲೆಕ್ಷನ್ ನ ಒನ್ ಯೂನಿಟ್ ಅಂತ ಹಾಕೊಂಡ್ಬಿಟ್ರೆ ಕ್ಯೂ ಮತ್ತೆ ಕೆ ಎರಡು ಒಂದೇ ಆಗುತ್ತೆ. ಇಫ್ ದಟ್ ಇಸ್ ದ ಕೇಸ್ ಯು ಕ್ಯಾನ್ ಡಿಫೈನ್ ಚಾರ್ಜ್ ಸೆನ್ಸಿಟಿವಿಟಿ ಆಸ್ ದಿ ಅಮೌಂಟ್ ಆಫ್ ಚಾರ್ಜ್ ರಿಕ್ವೈರ್ಡ್ ಟು ಪ್ರೊಡ್ಯೂಸ್ ಯೂನಿಟ್ ಡಿಫ್ಲೆಕ್ಷನ್. ನಿಮ್ಮ ಬ್ಯಾಲಿಸ್ಟಿಕ್ ಎಲೆನೋಮೀಟರ್ ನಲ್ಲಿ ಸೊ ಯೂನಿಟ್ ಡಿಫ್ಲೆಕ್ಷನ್ ಪ್ರೊಡ್ಯೂಸ್ ಮಾಡಬೇಕಾದ್ರೆ ಫಾರ್ ಎಕ್ಸಾಂಪಲ್ ಎಸ್ ಐ ಯೂನಿಟ್ ಆಫ್ ಡಿಫ್ಲೆಕ್ಷನ್ ಫಾರ್ ಎಕ್ಸಾಂಪಲ್ ಮೀಟರ್ ನಲ್ಲಿ ಮೆಷರ್ ಮಾಡೋದು. ಇಲ್ಲಿ ಥೀಟಾ ಅಂತ ಆದ್ರೂ ಕೂಡ ಲ್ಯಾಂಪ್ ಮತ್ತೆ ಸ್ಕೇರ್ ಅರೇಂಜ್ಮೆಂಟ್ ಅಲ್ಲಿ ನಾವು ಡಿಫ್ಲೆಕ್ಷನ್ ಅನ್ನ ಮೀಟರ್ ನಲ್ಲಿ ಮೆಷರ್ ಮಾಡ್ತೀವಿ ಅಥವಾ ಸೆಂಟಿಮೀಟರ್ ನಲ್ಲಿ ಮೆಷರ್ ಮಾಡ್ತೀವಿ. ಎಡಸ ಮೀಟರ್ ಅಂತ ಇಟ್ಕೋಣ. ಮೀಟರ್ ಇಸ್ ಆಕ್ಚುಲಿ ಬಿಗ್ಗರ್ ಇನ್ ಬಟ್ ಸ್ಟಿಲ್ ನಾಟ್ ಎ ಪ್ರಾಬ್ಲಮ್. ಸೊ ಡಿಫ್ಲೆಕ್ಷನ್ ಒನ್ ಮೀಟರ್ ಅಂತ ತಗೊಂಡ್ರೆ ಸೊ ನಿಮ್ಮ ಗ್ಯಾಲರೋಮೀಟರ್ ನಲ್ಲಿ ಡಿಫ್ಲೆಕ್ಷನ್ ಒನ್ ಮೀಟರ್ ಪ್ರೊಡ್ಯೂಸ್ ಮಾಡಬೇಕಾದ್ರೆ ನೀವು ಎಷ್ಟು ಚಾರ್ಜ್ ಅನ್ನ ಪಾಸ್ ಮಾಡ್ತಿರೋ ದಟ್ ಈಸ್ ನಥಿಂಗ್ ಬಟ್ ಯುವರ್ ಚಾರ್ಜ್ ಸೆನ್ಸಿಟಿವಿಟಿ. That is what the definition of charge sensitivity. Charge sensitivity is defined as the amount of charge required to produce unit deflection. Okay, follow me, Tayyida. Right? What type of step? I want to reply from your side. Yes, sir. Okay. Yes, sir. Yeah, and I want to repeat. And I want to define one more quantity that is called the current sensitivity. So for that purpose, I have used the initial expression for the term. ಈ ಎಲ್ಲ ಡೆರಿವೇಶನ್ ಮಾಡೋದಕ್ಕಿಂತ ಮುಂಚೆ ಸ್ಟಾರ್ಟಿಂಗ್ ಸ್ಟೆಪ್ ಅಲ್ಲಿ ಅಥವಾ ಅದರ ಹಿಂದಿನ ಕ್ಲಾಸ್ ಅಲ್ಲಿ ಫೋರ್ಸ್ ಎಕ್ಸ್ ಐ ಮೀನ್ ಟಾರ್ಕ್ ಎಕ್ಸ್ಪೀರಿಯನ್ಸ್ ಬೈ ಕಾಯಿಲ್ ಇನ್ ಮ್ಯಾಗ್ನೆಟಿಕ್ ಫೀಲ್ಡ್ ಅಂತ ಡಿರೈವ್ ಮಾಡಿದ್ದೆ. ದ ಸೇಮ್ ಎಕ್ಸ್ಪ್ರೆಷನ್ ಎನ್ ಐ ಎ ಬಿ ಇಸ್ ನಥಿಂಗ್ ದಿ ಎಕ್ಸ್ಪ್ರೆಷನ್ ಫಾರ್ ದಿ ಟಾರ್ಕ್ ಎಕ್ಸ್ಪೀರಿಯನ್ಸ್ ಬೈ ದ ಕಾಯಿಲ್ ಇನ್ ದ ಬಿಜಿ. ಸೊ ದ ಟಾರ್ಕ್ ಎಕ್ಸ್ಪೀರಿಯನ್ಸ್ ಬೈ ಕಾಯಿಲ್ ಇನ್ ದ ಬಿಜಿ ಇಸ್ ಈಕ್ವಲ್ ಟು ಸಿ ಇಂಟು ಥೀಟಾ ಅಂತ ಪ್ರೂವ್ ಮಾಡಬಹುದು. ಇದನ್ನು ಕೂಡ ಹಿಂದಿನ ಸ್ಟೆಪ್ ಗಳಲ್ಲಿ ಮಾಡಿ ತೋರಿಸಿ ನೋಡ್ಕೊಳ್ಳಿ. ಸೊ ದೇರ್ ಫೋರ್ ಟಾರ್ಕ್ ಆನ್ ಒನ್ ಸೈಡ್ ಫಾರ್ ದ ಕಾಯಿಲ್ ಇಟ್ ಇಸ್ ಎನ್ ಐ ಎ ಬಿ. And the other side, because of that phosphor bronze wire, hanging wire, C is the couple per unit list and the theta is the deflection. So therefore, you can write C into theta. So therefore, NIAB must be equal to C into theta. Otherwise, you can write I is equal to C divided by NAB into theta. And I have already told C by NAB, you know, C divided by NAB is nothing but current sensitivity. So therefore, since it is current sensitivity, that current sensitivity, let us take it as KI. So therefore, I is equal to KI theta. Ki is current sensitivity. It is constant for a given ballistic galvanometer. So therefore, you can write I is proportional to theta. So current flowing through the galvanometer is directly proportional to the deflection. Otherwise, the deflection produced in the galvanometer is also directly proportional to current that we are passing. Okay. And again, if I substitute theta is equal to 1 here, the last expression on observed, theta is equal to 1 unit, and that I becomes equal to Ki. Otherwise, I can define current sensitivity of a ballistic galvanometer is defined as the amount of current that has to be passed through the ballistic galvanometer to produce unit deflection. That is what I have written here. Okay, the current sensitivity of a BG and the ballistic galvanometer is defined as the amount of current required to produce unit deflection. On the ballistic galvanometer nalli, so if you want to produce a unit deflection, one unit of deflection of produce madbekadre ಎಷ್ಟು ಕರೆಂಟ್ ಪಾಸ್ ಮಾಡ್ತಾ ಇದ್ದೀರೋ ದಟ್ ಈಸ್ ವಾಟ್ ವಿ ಕರೆಕ್ಟ್ ಆಸ್ ಕರೆಂಟ್ ಸೆನ್ಸಿಟಿವಿಟಿ. ಇನ್ ಎ ಬ್ಯಾಲಿಸ್ಟಿಕ್ ಗ್ಯಾಲನೋಮೀಟರ್ ದ ಅಮೌಂಟ್ ಆಫ್ ಚಾರ್ಜ್ ದಟ್ ಯು ಆರ್ ಪಾಸಿಂಗ್ ಟು ಪ್ರೊಡ್ಯೂಸ್ ಯೂನಿಟ್ ಡಿಫ್ಲೆಕ್ಷನ್ ಇಸ್ ಕಾಲ್ಡ್ ಚಾರ್ಜ್ ಸೆನ್ಸಿಟಿವಿಟಿ. ಅಂಡ್ ದ ಅಮೌಂಟ್ ಆಫ್ ಕರೆಂಟ್ ದಟ್ ಯು ಆರ್ ಪಾಸಿಂಗ್ ಥ್ರೂ ದ ಬಿಜಿ ಟು ಪ್ರೊಡ್ಯೂಸ್ ಯೂನಿಟ್ ಡಿಫ್ಲೆಕ್ಷನ್ ಇಸ್ ಕಾಲ್ಡ್ ಕರೆಂಟ್ ಸೆನ್ಸಿಟಿವಿಟಿ. ಓಕೆ, ಇದಿಷ್ಟು ಫಾಲೋ ಮಾಡಿದ್ರ? ಓಕೆ ಪಾ, ನೋಡಿ ನಂದು ಲ್ಯಾಂಪ್ ಅಂಡ್ ಸ್ಕೇಲ್ ಅರೇಂಜ್ಮೆಂಟ್ ಅಂತ ಹೇಳ್ತಾರ ತೋರಿಸ್ತೀನಿ. ಐ ಥಿಂಕ್ ಯು ಕ್ಯಾನ್ ಸೇ ಏಬಲ್ ಟು ಸಿ ದ ಡೈಗ್ರಾಮ್. ಡೈಗ್ರಾಮ್ ಕಾಣಿಸ್ತಾ ಇದೆಯಾ? ನೋಡಿ ಹೊಸದೊಂದು ಇನ್ನೊಂದು ಡಯಾಗ್ರಾಮ್ ನ ಸ್ಕ್ರೀನ್ ಶೇರ್ ಮಾಡಿದೀನಿ, ಕಾಣಿಸಿದ್ಯಪ್ಪ ಇವಾಗ? ಎಸ್, ದಿಸ್ ಇಸ್ ಒನ್ ಸರ್ಕ್ಯೂಟ್. ಆಕ್ಚುಲಿ ಯಾವ್ದೋ ಒಂದು ಕಾಲೇಜ್ ಅಲ್ಲಿ ಎಕ್ಸ್ಪೆರಿಮೆಂಟ್ ಮಾಡೋರು ಎಲ್ಲಾದ್ರೂ ಸರ್ಕ್ಯೂಟ್ ಅರೇಂಜ್ಮೆಂಟ್ ಮಾಡಿ ಅದ್ರದ್ದು ಫೋಟೋ ಹಾಕಿದ್ದಾರೆ. ಅಫ್ ಕೋರ್ಸ್ ಅದು ನೆಟ್ ಅಲ್ಲಿ ಎಲ್ಲ ಒಂದ್ ಕಡೆ ಸಿಕ್ತು, ನಾನು ಅದನ್ನ ತೋರಿಸ್ತಾ ಇದೀನಿ. ಅಂಡ್ ಜಸ್ಟ್ ಐ ವಾಂಟ್ ಟು ಗಿವ್ ಒನ್ ಸ್ಮಾಲ್ ಇನ್ಫಾರ್ಮೇಶನ್. ಅಲ್ಲಿ ಏನೇನೋ ಇನ್ಸ್ಟ್ರೂಮೆಂಟ್ಸ್ ಗಳಿದೆ ಅದಕ್ಕೆಲ್ಲ ತಲೆ ಕೆಡಿಸ್ಕೊಬಿಡಿ. ಆಕ್ಚುಲಿ ದೇ ಆರ್ ಪರ್ಫಾರ್ಮಿಂಗ್ ಸಮ್ ಎಕ್ಸ್ಪೆರಿಮೆಂಟ್ ಯೂಸಿಂಗ್ ಬ್ಯಾಲಿಸ್ಟಿಕ್ ಗ್ಯಾಲನೋಮೀಟರ್. ಸೊ ವಿ ಆರ್ ನಾಟ್ ಇಂಟ್ರೆಸ್ಟೆಡ್ ಇನ್ ಆಲ್ ದೋಸ್ ಥಿಂಗ್ಸ್. ಐ ಜಸ್ಟ್ ವಾಂಟೆಡ್ ಟು ಶೋ ದಿಸ್ ಲ್ಯಾಂಪ್ ಅಂಡ್ ಸ್ಕೇಲ್ ಅಂತ ತೋರಿಸ್ಬೇಕು. ಐ ಥಿಂಕ್ ಯು ಆರ್ ಏಬಲ್ ಟು ಸಿ ಬ್ಯಾಲಿಸ್ಟಿಕ್ ಅಂತ ಒಂದು ಆರೋ ಮಾರ್ಕ್ ಹಾಕಿದ್ರೆ ಕಾಣಿಸ್ತಿದ್ಯಾ? ಬ್ಯಾಲಿಸ್ಟಿಕ್ ಅಂತ ಏನ್ ಬರ್ತಿದಾರೋ, ಒಂದು ಪ್ಲಾಸ್ಟಿಕ್ ಚೇಂಬರ್ ತರ ಇದೆ, ಒಂದು ಪುಟಾಣಿಗೊಂದು ಬ್ಲಾಕ್ ಕಲರ್ ಚೇಂಬರ್ ಇದೆ. ಈ ಎಂಟೈರ್ ಅರೇಂಜ್ಮೆಂಟ್ ಕಾಯಿಲ್, ಮ್ಯಾಗ್ನೆಟ್ ಮತ್ತೆ ಫಾಸ್ಫರ್ ಬ್ರಾನ್ಸ್ ವೈರ್, ಮಿರರ್ ಎಲ್ಲಾದ್ರೂ ಸೇರಿಸಿ ಈ ಪುಟ್ಟು ಬಾಕ್ಸ್ ಒಳಗಡೆ ಇಟ್ಟಿರ್ತಾರೆ. ಸೊ ದಿಸ್ ಸ್ಮಾಲ್ ಬಾಕ್ಸ್ ಇಟ್ಸೆಲ್ಫ್ ಇಸ್ ನಥಿಂಗ್ ಬಟ್ ಬ್ಯಾಲಿಸ್ಟಿಕ್ ಗ್ಯಾಲನೋಮೀಟರ್. ಓಕೆ, ಅಂಡ್ ಇನ್ ಫ್ರಂಟ್ ಆಫ್ ದಿಸ್ ಬ್ಯಾಲಿಸ್ಟಿಕ್ ಗ್ಯಾಲನೋಮೀಟರ್ ದೇ ಹ್ಯಾವ್ ರಿಟನ್ ಒಂದು ಲ್ಯಾಂಪ್ ಅಂತ ಹಾಕಿದ್ದಾರೆ.
So it is actually a holder for lamp. ಇದು ಏನಿದೆಯೋ ಈ ಬ್ಲಾಕ್ ಕಲರ್ ಏನ್ ಕಾಣಿಸ್ತಾ ಇದೆ ಅದು ಹೋಲ್ಡರ್, ಅದು ಅದ್ರ ಒಳಗಡೆ ಒಂದು ಬಲ್ಬ್ ಇರುತ್ತೆ. ಆ ಬಲ್ಬ್ ಇಂದ ಸ್ವಿಚ್ ಆನ್ ಮಾಡ್ಕೊಂಡ್ರೆ ಬಲ್ಬ್ ಇಂದ ಲೈಟ್ ಬರುತ್ತೆ. ಲೈಟ್ ಹೋಗಿ ನಿಮ್ಮ ಬ್ಯಾಲಿಸ್ಟಿಕ್ ಎಲೆನೋಮೀಟರ್ ನಲ್ಲಿ ಆ ಫಾಸ್ಫರ್ ಬ್ರಾನ್ಸ್ ವೈರ್ಗೆ ಮೇಲ್ಗಡೆ ಒಂದು ಸ್ಮಾಲ್ ಮಿರರ್ ಅಟ್ಯಾಚ್ಮೆಂಟ್ ಇರ್ತಾರೆ ಅಂತ ಹೇಳಿದ್ನಲ್ಲ, ಆ ಮಿರರ್ ಮೇಲೆ ಹೋಗ್ಬಿಡುತ್ತೆ. ಪ್ಲೀಸ್ ರಿಮೆಂಬರ್, ಮಿರರ್ ಮೇಲೆ ಲೈಟ್ ಬಿದ್ರೆ ಏನಾಗುತ್ತೆ? ವಾಟ್ ಹ್ಯಾಪನ್ಸ್ ಇಫ್ ಲೈಟ್ ಫಾಲ್ಸ್ ಆನ್ ದ ಮಿರರ್? ಮಿರರ್ ಮೇಲೆ ಲೈಟ್ ಬಿದ್ರೆ ಏನಾಗುತ್ತೆ ಯಾರಂದ್ರೆ ಹೇಳ್ತೀನಾ? ರಿಫ್ಲೆಕ್ಷನ್ ಆಗುತ್ತೆ ಅಷ್ಟೇ, ಏನು ಆಗೋಲ್ಲ. ಲೈಟ್ ಮಿರರ್ ಮೇಲೆ ಬಿದ್ರೆ ರಿಫ್ಲೆಕ್ಷನ್ ಆಗುತ್ತೆ. ಆ ರಿಫ್ಲೆಕ್ಟೆಡ್ ಲೈಟ್, ಇಲ್ಲೊಂದು ಸ್ಕೇಲ್ ಕಾಣಿಸಿದ್ಯಪ್ಪ ಮೇಲ್ಗಡೆ ಟಾಪ್ ಅಲ್ಲಿ, ಒಂದು ಉದ್ದಕ್ಕೊಂದು ಹಾರಿಸೆಂಟಲ್ ಒಂದು ಸ್ಕೇಲ್ ಇಟ್ಟಿದ್ದಾರೆ, ಈ ಸ್ಕೇಲ್ ಮೇಲೆ ಬೀಳುತ್ತೆ. ಓಕೆ, ಸ್ಕೇಲ್ ಅಂತಂದ್ರೆ ಸ್ಕೇಲ್ ಮೇಲೆ ಮಾರ್ಕಿಂಗ್ಸ್ ಇರುತ್ತೆ. ಸೆಂಟಿಮೀಟರ್ ತರ 1 cm, 2 cm, 3, 4, 5 cm ಅಂತ ಮಾರ್ಕ್ ಮಾಡುತ್ತಾನೆ. ಅವ್ನು ಮಾರ್ಕ್ ಮಾಡಿದ್ದಾಗ ಅಫ್ ಕೋರ್ಸ್ ಏನಾಗುತ್ತೆ, ನೀವು ಕರೆಂಟ್ ಪಾಸ್ ಮಾಡ್ತೀರ ನೀವು ಬ್ಯಾಲಿಸ್ಟಿಕ್ ಎಲೆನೋಮೀಟರ್ ಮೂಲಕ. ಬ್ಯಾಲಿಸ್ಟಿಕ್ ಎಲೆನೋಮೀಟರ್ ಮೂಲಕ ಕರೆಂಟ್ ಪಾಸ್ ಮಾಡಿದಾಗ ಕಾಯಿಲ್ ರೊಟೇಟ್ ಆಗುತ್ತೆ. ಕಾಯಿಲ್ ರೊಟೇಟ್ ಆಯ್ತು ಅಂತಂದ್ರೆ ಮಿರರ್ ರೊಟೇಟ್ ಆಗುತ್ತೆ. ಮಿರರ್ ರೊಟೇಟ್ ಆಯ್ತು ಅಂತಂದ್ರೆ ಅಫ್ ಕೋರ್ಸ್ ದಟ್ ಇಮೇಜ್ ಆಫ್ ದ ಮಿರರ್ ಅಂಡ್ ದ ಸ್ಕೇಲ್ ಆಲ್ಸೋ ಮೂವ್ಸ್ ಬ್ಯಾಕ್ ಅಂಡ್ ಫೋರ್ತ್. ಸೊ ದೇರ್ ಫೋರ್ ಅದು ಎಷ್ಟು ಮೂವ್ ಆಗುತ್ತೆ, ಸೆಂಟ್ರಲ್ ಪೊಸಿಷನ್ ಇದು ಅಂತ ತಗೊಂಡ್ರೆ ಸೆಂಟ್ರಲ್ ಪೊಸಿಷನ್ ಇಂದ ರೈಟ್ ಸೈಡ್ಗೋ ಲೆಫ್ಟ್ ಸೈಡ್ಗೋ ಯಾವ್ದೋ ಒಂದ್ ಕಡೆ ಮೂವ್ ಆಗುತ್ತೆ. ಯಾವ್ದೋ ಒಂದ್ ಕಡೆ ಮೂವ್ ಆದಾಗ ಅದು ಎಷ್ಟು ಅಮೌಂಟ್ ಮೂವ್ ಆಗಿದೆ ಸ್ಕೇಲ್ ಮೇಲೆ ರೀಡಿಂಗ್ ಇರುತ್ತೆ, ಯು ಕ್ಯಾನ್ ನೋಟ್. ಓಕೆ, ಸೊ ದಿಸ್ ಅರೇಂಜ್ಮೆಂಟ್ ಇಸ್ ವಾಟ್ ವಿ ಕಾಲ್ ಇಟ್ ಅಸ್ ಲ್ಯಾಂಪ್ ಅಂಡ್ ಸ್ಕೇಲ್ ಅರೇಂಜ್ಮೆಂಟ್. ಐ ರಿಪೀಟ್, ಲ್ಯಾಂಪ್ ಅಂಡ್ ಸ್ಕೇಲ್ ಅರೇಂಜ್ಮೆಂಟ್ ಇಸ್ ದಿ ಅರೇಂಜ್ಮೆಂಟ್ ಯೂಸ್ ಟು ಮೆಷರ್ ದ ರಿಫ್ಲೆಕ್ಷನ್. ಸೊ ಲೈಟ್ ಕಮಿಂಗ್ ಫ್ರಮ್ ದಿಸ್ ಪರ್ಟಿಕ್ಯುಲರ್ ಲ್ಯಾಂಪ್ ಫಾಲ್ಸ್ ಆನ್ ದ ಮಿರರ್ ಆನ್ ದ ಬಿಜಿ ಅಂಡ್ ದ ಲೈಟ್ ಅಂಡರ್ಗೋಸ್ ರಿಫ್ಲೆಕ್ಷನ್. ದ ರಿಫ್ಲೆಕ್ಟೆಡ್ ಲೈಟ್ ಫಾಲ್ಸ್ ಆನ್ ದ ಸ್ಕೇಲ್ ಅಂಡ್ ವೆನ್ ಯು ಪಾಸ್ ಕರೆಂಟ್ ಆರ್ ಚಾರ್ಜ್ ಥ್ರೂ ದ ಗ್ಯಾಲೋನೋಮೀಟರ್. ಸೊ ದ ಕಾಯಿಲ್ ಅಂಡರ್ಗೋಸ್ ರೊಟೇಷನ್, ನಾಟ್ ರೊಟೇಷನ್ ಆಕ್ಚುಲಿ ಆಸಿಲೇಟರ್ ಮೋಷನ್. ಅಂಡ್ ಬಿಕಾಸ್ ಆಫ್ ದ ಆಸಿಲೇಟರ್ ಮೋಷನ್ ದ ಮಿರರ್ ಆಲ್ಸೋ ರೊಟೇಟ್ಸ್. ಇಫ್ ದ ಮಿರರ್ ರೊಟೇಟ್ಸ್ ದ ಇಮೇಜ್ ಓಕೆ ಆಫ್ ದ ಮಿರರ್ ಆನ್ ದ ಸ್ಕೇಲ್ ಆಲ್ಸೋ ಮೂವ್ಸ್ ಬ್ಯಾಕ್ ಅಂಡ್ ಫೋರ್ತ್. ಸೊ ದೇರ್ಫೋರ್ ಜಸ್ಟ್ ಬೈ ನೋಟಿಂಗ್ ಡೌನ್ ದ ಪೊಸಿಷನ್ ಆಫ್ ದ ಸೊ ರಿಫ್ಲೆಕ್ಟೆಡ್ ಲೈಟ್ ಆನ್ ದ ಸ್ಕೇಲ್ ಆನ್ ದಿಸ್ ಪರ್ಟಿಕ್ಯುಲರ್ ಸ್ಕೇಲ್ ಇಟ್ ಇಸ್ ಪಾಸಿಬಲ್ ಟು ನೋಟ್ ಡೌನ್ ದಿ ರಿಫ್ಲೆಕ್ಷನ್. ಓಕೆ, ದಿಸ್ ಇಸ್ ಹೌ ವಿ ಮೆಷರ್ ಸೊ ದ ರಿಫ್ಲೆಕ್ಷನ್ ಯೂಸಿಂಗ್ ಬ್ಯಾಲಿಸ್ಟಿಕ್ ಎಲೆನೋಮೀಟರ್. ಸೊ ಇಡೀ ಅರೇಂಜ್ಮೆಂಟ್ ಅಫ್ಕೋರ್ಸ್ ಅದನ್ನ ನಾನು ಮಾಡಿ ತೋರಿಸಬಹುದಿತ್ತು. ಬ್ಯಾಲಿಸ್ಟಿಕ್ ಎಲೆನೋಮೀಟರ್ ಎಕ್ಸ್ಪೆರಿಮೆಂಟ್ ಕೂಡ ಮಾಡಬಹುದಿತ್ತು. ಬ್ಯಾಲಿಸ್ಟಿಕ್ ಎಲೆನೋಮೀಟರ್ ಸ್ವಲ್ಪ ಕಾಸ್ಟ್ಲಿ ಒಂದು, ಮತ್ತಿನೊಂದು ತುಂಬಾ ಸೆನ್ಸಿಟಿವ್ ಡಿವೈಸ್. ಸ್ಟೂಡೆಂಟ್ಸ್ ಗೆ ಅದನ್ನ ಎಕ್ಸ್ಪೆರಿಮೆಂಟ್ ಮಾಡೋದಕ್ಕೆ ಕೊಟ್ಬಿಟ್ರೆ ಜಾಸ್ತಿ ಕರೆಂಟ್ ನ ಪಾಸ್ ಮಾಡಿಬಿಟ್ಟು ಅದನ್ನ ಹಾಳು ಮಾಡ್ಬಿಡ್ತಾರೆ. ಯೂಶಲಿ ಇದೇ ತರ ಆಗುತ್ತೆ. ತುಂಬಾ ಹಿಂದೆ ನಾವೆಲ್ಲ ಮಾಡಿಸ್ಬೇಕಾದ್ರೆ, ಎಕ್ಸ್ಪೆರಿಮೆಂಟ್ ಮಾಡಿಸ್ಬೇಕಾದ್ರೆ ಸ್ಟೂಡೆಂಟ್ಸ್ ಗಳ ಇದನ್ನ ಏನೇನೋ ತುಂಬಾ ಕರೆಂಟ್ ಪಾಸ್ ಮಾಡಿಬಿಟ್ಟು ಹಾಳು ಮಾಡ್ಬಿಡೋರು. ಆ ಕಾರಣಕ್ಕೋಸ್ಕರ ಇನ್ಸ್ಟ್ರೂಮೆಂಟ್ ಯಾರು ಇವಾಗ ಇತ್ತೀಚೆಗೆ ಯಾರು ತರಿಸ್ತಾ ಇಲ್ಲ. ದಟ್ಸ್ ವೈ ವಿ ಡೋಂಟ್ ಹ್ಯಾವ್ ದಿಸ್ ಡಿವೈಸ್. ಈ ಡಿವೈಸ್ ಬ್ಯಾಲಿಸ್ಟಿಕ್ ಎಲೆನೋಮೀಟರ್ ನಮ್ಮ ಕಾಲೇಜ್ ಅಲ್ಲೂ ಕೂಡ ನಾವು ಯಾಕೆ ತರಿಸಿಲ್ಲ ಅಂತಂದ್ರೆ ತುಂಬಾ ಸೆನ್ಸಿಟಿವ್. ಗೊತ್ತಿಲ್ಲದಲ್ಲೇ ಏನಾರ ಅಕಸ್ಮಾತ್ ಜಾಸ್ತಿ ಕರೆಂಟ್ ನ ಪಾಸ್ ಮಾಡ್ತೀವಿ ಅಂತಂದ್ರೆ ನಿಮ್ಮ ಬ್ಯಾಲಿಸ್ಟಿಕ್ ಎಲೆನೋಮೀಟರ್ ನ ತಗೊಂಡೋಗಿ ಕಸದ ಬುಟ್ಟಿಗೆ ಎಸಿಬೇಕಾಗುತ್ತೆ. ಕಾಸ್ಟ್ಲಿ ಇನ್ಸ್ಟ್ರೂಮೆಂಟ್, ಆ ಕಾರಣಕ್ಕೋಸ್ಕರ ವಿ ಹ್ಯಾವ್ ಅವಾಯ್ಡೆಡ್. ಬಟ್ ಏನೋ ಇದ್ದಿದ್ರೆ ತೋರಿಸಿದೆ ಖಂಡಿತವನ್ನು ಕೂಡ ನಮ್ಮಲ್ಲಿಲ್ಲ. ಬಟ್ ಏನೋ ದಿಸ್ ಇಸ್ ವಾಟ್ ದ ಪ್ರಿನ್ಸಿಪಲ್ ಐ ಥಿಂಕ್ ಯು ಕ್ಯಾನ್ ಇಮ್ಯಾಜಿನ್. ಓಕೆನಾ, ಶಾಲ್ ವಿ ಪ್ರೊಸೀಡ್, ಮುಂದೆ ಹೋಗೋಣ. ಗೊತ್ತಾಯ್ತಾ ಇದಿಷ್ಟು ನಾ ಹೇಳಿದ್ದು? ಎಸ್. ನೌ ವಿ ಶಾಲ್ ಪ್ರೊಸೀಡ್, ನಾವು ವಿ ಶಾಲ್ ಡಿಸ್ಕಸ್ ಅನದರ್ ಟಾಪಿಕ್ ಅಸೋಸಿಯೇಟೆಡ್ ವಿತ್ ಬಿಜಿ. ನಾವು ಪ್ಲೀಸ್ ರಿಮೆಂಬರ್, ಇಫ್ ಯು ಆಸಿಲೇಟ್ ಎ ಸಿಂಪಲ್ ಪೆಂಡಲಮ್ ಆರ್ ಎ ಕಾಂಪೌಂಡ್ ಪೆಂಡಲಮ್, ನೀವು ಲಾಸ್ಟ್ ಸೆಮಿಸ್ಟರ್ ಎಕ್ಸ್ಪೆರಿಮೆಂಟ್ ಅಲ್ಲೆಲ್ಲ ಬಾರ್ ಪೆಂಡಲಮ್ ಎಕ್ಸ್ಪೆರಿಮೆಂಟ್ ಎಲ್ಲ ಮಾಡಿದಿರ, ಆ ಬಾರ್ ಪೆಂಡಲಮ್ ನ ನೀವು ಮೇಲ್ಗಡೆ ಓಕೆ ಬಾರ್ ಪೆಂಡಲಮ್ ನ ನೀವು ಆಸಿಲೇಟ್ ಮಾಡೋದಕ್ಕೆ ಬಿಟ್ರೆ ಆ ಬಾರ್ ಪೆಂಡಲಮ್ ಆಸಿಲೇಷನ್ ಆಗ್ತಾನೆ ಇರುತ್ತೆ. ಬಟ್ ಗ್ರಾಜುವಲ್ ಆಗಿ ಸ್ವಲ್ಪ ಹೊತ್ತು ಬಿಟ್ಟಾದ್ಮೇಲೆ ಏನಾಗುತ್ತೆ, ಅದರ ಆಂಪ್ಲಿಟ್ಯೂಡ್ ಕಡಿಮೆ ಆಗುತ್ತೆ. ಆಂಪ್ಲಿಟ್ಯೂಡ್ ಕಡಿಮೆ ಆದ್ಮೇಲೆ ಏನಾಗುತ್ತೆ ಹೇಳಿ, ಬಾರ್ ಪೆಂಡಲಮ್ what happens to the motion of a bar pendulum let us say in the air medium while you are performing the experiment in the laboratory? ಏನಾಗುತ್ತಪ್ಪ ಆಂಪ್ಲಿಟ್ಯೂಡ್ ಆಫ್ ಮೋಷನ್ ಏನಾಗುತ್ತೆ? ಕಡಿಮೆ ಆಗುತ್ತೆ ಸರ್, ಗ್ರಾಜುವಲ್ ಆಗಿ ಕಡಿಮೆ ಆಗ್ತಾ ಬರುತ್ತೆ ಅಲ್ವಾ? ಹೌದಾ, ಗ್ರಾಜುವಲ್ ಆಗಿ ಕಡಿಮೆ ಆಗ್ತಾ ಹೋಗುತ್ತೆ. ಯಾಕೆಂತಂದ್ರೆ ಹೋದ ಬಾರ್ ಪೆಂಡಲಮ್ ವುಡ್ ಬಿ ಮೂವಿಂಗ್ ಇನ್ ದ ಏರ್ ಮೀಡಿಯಂ. ಏರ್ ಮೀಡಿಯಂ ಆಫರ್ಸ್ ಡ್ಯಾಂಪಿಂಗ್. ಏರ್ ಮೀಡಿಯಂ ಇಸ್ ಎ ಡ್ಯಾಂಪಿಂಗ್ ಮೀಡಿಯಂ. ಇಟ್ ಇಸ್ ಅನ್ ಎಕ್ಸಾಂಪಲ್ ಫಾರ್ ವಿಸ್ಕಸ್ ಮೀಡಿಯಂ. ನಾನೇ ಕೂಡ ಮಾಡಿದ್ದೆ ಇದನ್ನು ತುಂಬಾ ಹಿಂದೆ, ಈ ಫಸ್ಟ್ ಸೆಮಿಸ್ಟರ್ ಅಲ್ಲಿ ಇದ್ದಾಗ. ಇಟ್ಸ್ ಅನ್ ಎಕ್ಸಾಂಪಲ್ ಫಾರ್ ದ ವಿಸ್ಕಸ್ ಮೀಡಿಯಂ. ಸೊ ದೇರ್ ಫೋರ್ ಎನ್ ಆಬ್ಜೆಕ್ಟ್ ಮೂವಿಂಗ್ ಇನ್ ಎ ವಿಸ್ಕಸ್ ಮೀಡಿಯಂ, ಸೊ ದ ಮೀಡಿಯಂ ಆಫರ್ಸ್ ಅ ಸರ್ಟನ್ ರೆಸಿಸ್ಟೆನ್ಸ್ ಟು ದ ಮೋಷನ್ ಅಂಡ್ ಬಿಕಾಸ್ ಆಫ್ ವಿಚ್ ವಾಟ್ ಇಸ್ ಗೋಯಿಂಗ್ ಟು ಹ್ಯಾಪನ್, ಸೊ ದ ಮೋಷನ್ ಬಿಕಮ್ಸ್ ಡ್ಯಾಂಪ್ಡ್. ದ ಮೋಷನ್ ಬಿಕಮ್ಸ್ ಡ್ಯಾಂಪ್ಡ್. ಓಕೆ, ಸೊ ದೇರ್ ಫೋರ್ ವಿ ಹ್ಯಾವ್ ಟು ಟೇಕ್ ಕೇರ್ ಆಫ್ ದಿಸ್ ಡ್ಯಾಂಪಿಂಗ್ ಈವನ್ ಇನ್ ದ ಕೇಸ್ ಆಫ್ ಬ್ಯಾಲಿಸ್ಟಿಕ್ ಎಲೆನೋಮೀಟರ್.
there is an effect of damping even in the case of ballistic galvanometer. Ballistic galvanometer ಒಳಗಡೆ ಕಾಯಿಲ್ ಇರುತ್ತೆ ಅಲ್ಲ ಕಾಯಿಲ್ ನಲ್ಲಿ ನೀವು ಕರೆಂಟ್ ನ ಪಾಸ್ ಮಾಡಿದ್ರೆ ಆ ಕಾಯಿಲ್ ಸುಮ್ಮನೆ ಒಂದೇ ಕಾನ್ಸ್ಟೆಂಟ್ ಆಂಪ್ಲಿಟ್ಯೂಡ್ ಅಲ್ಲಿ ಮೂವ್ ಆಗ್ತಿರಲ್ಲ ಆಸಿಲೇಷನ್ ಆಗ್ತಿರಲ್ಲ ಗ್ರಾಜುವಲ್ ಆಗಿ ಸ್ವಲ್ಪ ಹೊತ್ತು ಬಿಟ್ಟು ಅಬ್ಸರ್ವ್ ಮಾಡಿದ್ರೆ ನೀವು ಅದರ ಡಿಫ್ಲೆಕ್ಷನ್ ಕಡಿಮೆ ಆಗ್ತಾ ಬರುತ್ತೆ ಯಾಕಂದ್ರೆ ಅದರ ಡಿಫ್ಲೆಕ್ಷನ್ ಕಡಿಮೆ ಆಗ್ತಾ ಬರುತ್ತೆ ಯಾಕೆಂತಂದ್ರೆ ದ ಮೋಷನ್ ಆಫ್ ದ ಕಾಯಿಲ್ ಸೊ ಎಕ್ಸ್ಪೀರಿಯನ್ಸಸ್ ಡ್ಯಾಂಪಿಂಗ್ ಫೋರ್ಸ್ ಓಕೆ ಈ ಡ್ಯಾಂಪಿಂಗ್ ಫೋರ್ಸ್ ಎಲ್ಲೆಲ್ಲಿ ಬರುತ್ತೆ ಅಂತಂದ್ರೆ ಸೊ ದಿಸ್ ಎಂಟೈರ್ ಚೇಂಬರ್ ನಿಮ್ಮ ಕಾಯಿಲ್ ಏನಿದೆ ಇಡೀ ಕಾಯಿಲ್ ಒಂದು ಏರ್ ಟೈಟ್ ಚೇಂಬರ್ ಒಳಗಡೆ ಹಾಕ್ಬಿಟ್ಟು ಮುಚ್ಚಿಬಿಟ್ಟಿರ್ತೀವಿ ನಾವು ದಿಸ್ ಕಾಯಿಲ್ ಮ್ಯಾಗ್ನೆಟ್ ಮತ್ತೆ ಮಿರರ್ ಫಾಸ್ಫರ್ ಬ್ರಾಂಜ್ ವೈರ್ ಎಲ್ಲದೂ ಕೂಡ ಆಗ್ಲೇ ಒಂದು ಬಾಕ್ಸ್ ತೋರಿಸ್ತಾನೆ ನಿಮ್ಗೆ ಇನ್ನೊಂದು ಡೈಗ್ರಾಮ್ ಅಲ್ಲಿ ಬ್ಯಾಲಿಸ್ಟಿಕ್ ಅಂತ ಅದ್ರೊಳಗಡೆ ಏರ್ ಟೈಟ್ ಚೇಂಬರ್ ಒಳಗಡೆ ಹಾಕಿ ಫುಲ್ ಮೂವ್ ಸೀಲ್ ಮಾಡ್ಕೊಂಡಿರ್ತಾರೆ ಏರ್ ಟೈಟ್ ಚೇಂಬರ್ ಅಂತ ಅನ್ಕೊಂಡ್ರು ಕೂಡ ಒಳಗಡೆ ಸಟನ್ ಏರ್ ಮೀಡಿಯಂ ಇದ್ದೇ ಇರುತ್ತೆ ದಟ್ ಇಸ್ ಒನ್ ಥಿಂಗ್ ಓಕೆ ಅಂಡ್ ಬಿಕಾಸ್ ಆಫ್ ದ ಸ್ಮಾಲ್ ಅಮೌಂಟ್ ಆಫ್ ಏರ್ ದಟ್ ಇಸ್ ಪ್ರೆಸೆಂಟ್ ಇನ್ ಸೈಡ್ ಸೊ ಇವರ್ ಬ್ಯಾಲಿಸ್ಟಿಕ್ ಗ್ಯಾಲೋಮೀಟರ್ ದೇರ್ ಇಸ್ ಡ್ಯಾಂಪಿಂಗ್ ಆ ಏರ್ ಮೀಡಿಯಂ ಇಂದ ಸ್ವಲ್ಪ ಕಡಿಮೆ ಇದ್ರೂ ಕೂಡ ಕಡಿಮೆ ಏರ್ ಇದ್ರೂ ಕೂಡ ಡ್ಯಾಂಪಿಂಗ್ ಇದ್ದೇ ಇರುತ್ತೆ ಸೊ ಡ್ಯಾಂಪಿಂಗ್ ಇರೋದ್ರಿಂದ ದಟ್ ಇಸ್ ಒನ್ ಕೈಂಡ್ ಆಫ್ ಡ್ಯಾಂಪಿಂಗ್ ಅಂಡ್ ದೇರ್ ಇಸ್ ಅನದರ್ ಕೈಂಡ್ ಆಫ್ ಡ್ಯಾಂಪಿಂಗ್ ಇಸ್ ವಾಟ್ ವಿ ಕರೆಕ್ಟ್ ಆಸ್ ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ಡ್ಯಾಂಪಿಂಗ್ ಅಂತ ಕರಿತೀವಿ ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ಡ್ಯಾಂಪಿಂಗ್ ಮೀನ್ಸ್ ಸೊ ಕಾಯಿಲ್ ಸೊ ಯೂಶಲಿ ವೆನ್ ವಿ ಪಾಸ್ ಕರೆಂಟ್ ಥ್ರೂ ದ ಕಾಯಿಲ್ ದೇರ್ ಆರ್ ಸರ್ಟನ್ ಎಕ್ಸ್ಟ್ರಾ ಇಎಂಎಫ್ಸ್ ಆರ್ ಪ್ರೊಡ್ಯೂಸ್ಡ್ EMF ಅಂದ್ರೆ ಎಲೆಕ್ಟ್ರೋಮೋಟಿವ್ ಫೋರ್ಸ್ ಅಥವಾ ವೋಲ್ಟೇಜ್ ಪ್ರೊಡ್ಯೂಸ್ ಆಗುತ್ತೆ ದಟ್ ವೋಲ್ಟೇಜಸ್ ಆರ್ ಆಕ್ಚುಲಿ ಪ್ರೊಡ್ಯೂಸ್ಡ್ ಬಿಕಾಸ್ ಆಫ್ ಫ್ಯಾರಡೇಸ್ ಲಾ ಆಫ್ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಇಂಡಕ್ಷನ್ ನಾನು ಅದನ್ನ ಆಮೇಲೆ ಲೇಟರ್ ಇನ್ನೊಂದು ಚಾಪ್ಟರ್ ನಲ್ಲಿ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡ್ತೀನಿ ನಾನು ಪ್ಲೀಸ್ ರಿಮೆಂಬರ್ ಡ್ಯೂ ಟು ದ ಪ್ಯಾಸೇಜ್ ಆಫ್ ಕರೆಂಟ್ ಇನ್ ದ ಕಾಯಿಲ್ ಸೊ ದೇರ್ ಆರ್ ಸರ್ಟನ್ ಇಎಂಎಫ್ಸ್ ಇಎಂಎಫ್ ಅಂದ್ರೆ ಗೊತ್ತಾಗುತ್ತೆ ಅನ್ಕೋತೀನಿ ಎಲೆಕ್ಟ್ರೋಮೋಟಿವ್ ಫೋರ್ಸ್ ಅಥವಾ ಇಎಂಎಫ್ ಅಂದ್ರೆ ವೋಲ್ಟೇಜ್ ಎಸ್ ಎಲೆಕ್ಟ್ರೋಮೋಟಿವ್ ಫೋರ್ಸ್ ಅಂತ ಕರಿತೀವಿ ದೀಸ್ ಇಎಂಎಫ್ಸ್ ಆರ್ ಕಾಲ್ಡ್ ಇಂಡ್ಯೂಸ್ಡ್ ಇಎಂಎಫ್ಸ್ And these induced EMFs, they actually produce another kind of resistance, another kind of damping, and that damping is what we call it as electromagnetic damping. Okay, just I would like to say the motion of the coil in a BG is damped, and why damping occurs? Andre adar motion yenirutte adar amplitude gradually kadame aagta barutte yak kadame aagta barutte yak kadame aagutte antandre ondo adar olagade air medium irutte air medium ರೆಸಿಸ್ಟೆನ್ಸ್ ಆಫರ್ ಮಾಡುತ್ತೆ ಏರ್ ಮೀಡಿಯಂ ಅಂದ್ರೆ ತುಂಬಾ ಕಡಿಮೆ ಇರುತ್ತೆ ಯಾಕೆಂದ್ರೆ ಅದನ್ನ ಏರ್ ಟೈಟ್ ಚೇಂಬರ್ ಒಳಗಡೆ ಸೀಲ್ ಮಾಡ್ಕೊಂಡಿರ್ತಾರೆ ಬಟ್ ಆದ್ರೂ ಕೂಡ ಸರ್ಟನ್ ಅಮೌಂಟ್ ಆಫ್ ಏರ್ ಇದ್ದೇ ಇರುತ್ತೆ ಅದ್ರ ಜೊತೆಗೆ ಬಿಕಾಸ್ ಆಫ್ ದ ಪ್ಯಾಸೇಜ್ ಆಫ್ ಕರೆಂಟ್ ಇನ್ ದ ಕಾಯಿಲ್ ದೇರ್ ಆರ್ ಪ್ರೊಡಕ್ಷನ್ಸ್ ಆಫ್ ಇಂಡ್ಯೂಸ್ ಇಎಂಎಫ್ ಅಂಡ್ ದಿಸ್ ಇಂಡ್ಯೂಸ್ ಇಎಂಎಫ್ ದೇ ಆಲ್ವೇಸ್ ಅಪೋಸ್ ದ ಮೋಷನ್ ಆಫ್ ದ ಕಾಯಿಲ್ ಅಂಡ್ ದಿಸ್ ಅಪೋಸಿಷನ್ ಆಫರ್ಡ್ ಬೈ ದಿಸ್ ಇಂಡ್ಯೂಸ್ಡ್ ಇಎಂಎಫ್ ದೇ ಆರ್ ಕಾಲ್ಡ್ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಡ್ಯಾಂಪಿಂಗ್ ಸೊ ದೇರ್ಫೋರ್ ವಿ ಕ್ಯಾನ್ ಕನ್ಕ್ಲೂಡ್ ಬಿಕಾಸ್ ಆಫ್ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಡ್ಯಾಂಪಿಂಗ್ ಅಂಡ್ ಅದರ್ ಕೈಂಡ್ ಆಫ್ ಡ್ಯಾಂಪಿಂಗ್ The motion of the coil is damped. Okay, that's what I have written here. Okay, so once you brief our word with the note, you better than that. Of course, the other name of the theory of BG, it has been assumed that the whole of the kinetic energy of the coil is used in twisting the suspension wire. Okay, and the kinetic energy of the coil, any deal, yella the pura wire in a twist mark or the use mark with the anthropy. Adre, it is not possible because of the motion of the coil is opposed by air resistance and induced EMF. That is what I have told just now. Okay. The motion of the coil is opposed by air resistance and induced EMF in the coil. So therefore, this air resistance and induced EMF, they make the amplitude of the successive oscillation so lesser and lesser, and this effect is what we correct as damping. Okay. So because of the air resistance, damping by air medium and electromagnetic damping, and detail I will explain. So the amplitude gradually becomes lesser and lesser. So therefore, this effect where the amplitude becomes lesser and lesser is what we call as damping. ಅದಂದ್ರೆ ಏನರ್ಥ ಅಂತಂದ್ರೆ ಇದುವರೆಗೂ ನಾವು ಏನ್ ಡಿಸ್ಕಸ್ ಮಾಡಿದ್ವೋ ಇದನ್ನು ಡಿಸ್ಕಸ್ ಮಾಡ್ಬೇಕಾದ್ರೆ ಡ್ಯಾಂಪಿಂಗ್ ಇಲ್ಲ ಅನ್ಕೊಂಡಿದ್ವಿ ಬಟ್ ಆದ್ರೆ ಡ್ಯಾಂಪಿಂಗ್ ಇದ್ದೇ ಇರುತ್ತೆ ಡ್ಯಾಂಪಿಂಗ್ ಕರೆಕ್ಷನ್ ಕೂಡ ಇನ್ಕ್ಲೂಡ್ ಮಾಡ್ಕೋಬೇಕು ದಟ್ ಇಸ್ ವಾಟ್ ವಿ ಆರ್ ಡೂಯಿಂಗ್ ಓಕೆ ಡ್ಯಾಂಪಿಂಗ್ ಇಲ್ಲ ಅಂತ ಅನ್ಕೊಂಡು ಇದುವರೆಗೂ ಡಿಸ್ಕಸ್ ಮಾಡಿದ್ವಿ ಬಟ್ ನೀವು ಎಂಥ ಸಫಿಸ್ಟಿಕೇಟೆಡ್ ಕೇಸ್ ತಗೊಂಡ್ರು ಕೂಡ ಡ್ಯಾಂಪಿಂಗ್ ಇದ್ದೇ ಇರುತ್ತೆ ಡ್ಯಾಂಪಿಂಗ್ ಅನ್ನ ನೀವು ಅವಾಯ್ಡ್ ಮಾಡೋಕ್ ಸಾಧ್ಯನೇ ಇಲ್ಲ ಮಿನಿಮೈಸ್ ಮಾಡ್ಕೋಬಹುದು ಬಟ್ ಜೀರೋ ಅಂತೂ ಮಾಡಕ್ ಆಗೋದಿಲ್ಲ ಸೊ ಮಿನಿಮೈಸ್ ಮಾಡಿದ್ರು ಕೂಡ ಸ್ಮಾಲ್ ಅಮೌಂಟ್ ಆಫ್ ಡ್ಯಾಂಪಿಂಗ್ ಇದ್ದೇ ಇರುತ್ತೆ ಆ ಡ್ಯಾಂಪಿಂಗ್ ಇದ್ದಾಗ ಅದನ್ನ ಕರೆಕ್ಷನ್ ಸೇರಿಸ್ಕೋಬೇಕು ಅದನ್ನು ಕೂಡ ಇನ್ಕ್ಲೂಡ್ ಮಾಡ್ಕೋಬೇಕು ದಟ್ ಇಸ್ ವಾಟ್ ವಿ ಆರ್ ಡೂಯಿಂಗ್ ಓಕೆ ದಟ್ ಇಸ್ ವಾಟ್ ವಿ ಕರೆಕ್ಟ್ ಆಸ್ ಕರೆಕ್ಷನ್ ಫಾರ್ ಡ್ಯಾಂಪಿಂಗ್ ಓಕೆ ಅಂಡ್ ಅಗೇನ್ ಇನ್ನೊಂದು ಪ್ಯಾರಾಗ್ರಾಫ್ ಇಲ್ಲಿದೆ ನೋಡ್ಕೊಡಿ ನೀವು ಆಮೇಲೆ ಅದನ್ನ ಆಲ್ರೆಡಿ ಹೇಳಿದೆ ದ ಡ್ಯಾಂಪಿಂಗ್ ವಿಚ್ ಅರೈಸಸ್ ಡ್ಯೂ ಟು ದ ಇಂಡ್ಯೂಸ್ ಕರೆಂಟ್ ಅಥವಾ ಇಂಡ್ಯೂಸ್ ಇಎಂಎಫ್ ಇನ್ ದ ಕಾಯಿಲ್ ಡ್ಯೂರಿಂಗ್ ಇಟ್ಸ್ ಮೋಷನ್ ಇನ್ ದ ಮ್ಯಾಗ್ನೆಟಿಕ್ ಫೀಲ್ಡ್ ಇಸ್ ವಾಟ್ ವಿ ಕರೆಕ್ಟ್ ಆಸ್ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಡ್ಯಾಂಪಿಂಗ್ I have already told about this. Anyhow, we shall discuss about this electromagnetic damping.
probably in the next chapter. Ee chapter mugidmelinda next chapter shuru madthaga. So there I am going to discuss this electromagnetic damping. Of course there also we are briefly going to discuss it. Okay na? Follow martidirappa eshto ta helidanna? Enaru hogta ide talage? Yes sir, hogtide. ಉಳಿದವರು ಅದರ್ಸ್ ಸ್ವಲ್ಪ ಒಂಚೂರು ನಿಮ್ಗೆ ಇಮ್ಯಾಜಿನೇಷನ್ ಮಾಡ್ಕೊಳ್ಳೋದು ಕಷ್ಟ ಅಂತ ಅನ್ನಿಸ್ಬೋದು ಬಟ್ ಎನಿ ಹೌ ಶುಡ್ ಫಾಲೋ ಯು ಶುಡ್ ಫಾಲೋ ಬಟ್ ಇಟ್ ಈಸ್ ವೆರಿ ಈಸಿ ಓಕೆ ನಾವ್ ಸೊ ಲೆಟ್ ಅಸ್ ಅಸ್ಯೂಮ್ ಥೀಟಾ ಒನ್ ಥೀಟಾ ಟೂ ಥೀಟಾ ತ್ರೀ ಥೀಟಾ ಫೋರ್ ಆರ್ ದ ಸಕ್ಸೆಸಿವ್ ಥ್ರೋಸ್ ಥ್ರೋಸ್ ಅಂದ್ರೆ ಡಿಫ್ಲೆಕ್ಷನ್ ಆಗುತ್ತೆ ಆರ್ ದ ಸಕ್ಸೆಸಿವ್ ಥ್ರೋಸ್ ಆರ್ ಡಿಫ್ಲೆಕ್ಷನ್ಸ್ ಅಬ್ಸರ್ವ್ಡ್ ಅಟ್ ದ ಎಂಡ್ ಆಫ್ ಫಸ್ಟ್ ಸೆಕೆಂಡ್ ಥರ್ಡ್ ಆಸಿಲೇಷನ್ ಆಫ್ ದ ಕಾಯಿಲ್ ಓಕೆ ಅಂದ್ರೆ ಕಾಯಿಲ್ ಒಂದ್ಸಲ ಬಲಕ್ ಕಡೆ ತಿರ್ಕೊಳುತ್ತೆ ಮತ್ತೆ ಒಂದ್ಸಲ ಎಡಗಡೆ ತಿರ್ಕೊಳ್ಳುತ್ತೆ ಮತ್ತೆ ಬಲ ತಿರ್ಕೊಳುತ್ತೆ ಮತ್ತೆ ಒಂದ್ಸಲ ಎಡಗಡೆ ತಿರ್ಕೊಳುತ್ತೆ ಓಕೆ ಸೊ ಬಲಗಡೆ ತಿರ್ಕೊಳುತ್ತಲ್ಲ ಅವಾಗ ಅಲ್ಲಿ ಡಿಫ್ಲೆಕ್ಷನ್ ಏನ್ ಬರುತ್ತೆ ಫಸ್ಟ್ ಬಲಗಡೆ ತಿರ್ಕೊಂಡಾಗ ಡಿಫ್ಲೆಕ್ಷನ್ ಥೀಟಾ ಒನ್ ಅಂತ ತಗೊಳ್ಳೋದು ಮತ್ತೆ ಲೆಫ್ಟಿಗೆ ಬರುತ್ತೆ ಲೆಫ್ಟಿಗೆ ಬಂದಾಗ ಡಿಫ್ಲೆಕ್ಷನ್ ಥೀಟಾ ಟೂ ಅಂತ ತಗೊಳ್ಳೋದು ಮತ್ತೆ ರೈಟಿಗೆ ಬರುತ್ತೆ ಥೀಟಾ ತ್ರೀ ಇರುತ್ತೆ ಮತ್ತೆ ಲೆಫ್ಟಿಗೆ ಬರುತ್ತೆ ಥೀಟಾ ಫೋರ್ ಆಗುತ್ತೆ ಓಕೆ ಸೊ ಥೀಟಾ ಒನ್ ಥೀಟಾ ಟೂ ಥೀಟಾ ತ್ರೀ ಥೀಟಾ ಫೋರ್ ಆರ್ ಸಕ್ಸೆಸಿವ್ ಡಿಫ್ಲೆಕ್ಷನ್ಸ್ ಮೇಡ್ ಬೈ ದ ಬ್ಯಾಲಸ್ಟಿಕ್ ಕ್ಯಾಲೋರಿಮೀಟರ್ on either side of the scale in the lamp and scale arrangement so where theta 1 theta 3 theta 5 odd numbered deflections in it those are the deflections on let us say right side of the coil anta tagolna right left nimge ishta bettido yadadnaru right times tagobodu yadadnaru left anta tagobodu okay so theta 1 theta 3 theta 5 theta 7 etc etc odd numbered deflections are one side of the coil and theta 2 theta 4 theta 6 are nothing but deflections made by the galvanometer on the other side andre first right ig bandre deflection torsudre theta 1 torsutte first left ig bandre theta 2 torsutte matte right ig hogutte right ig hodaga theta 3 barutte matte left ig bandaga theta 4 barutte matte right ig bandaga theta 5 matte left ig bandaga theta 6 so that's how so your galvanometer shows I mean the ballast galvanometer shows deflections and that's how we have chosen the deflections theta 1 theta 2 theta 3 theta 4 etc etc okay so therefore if you it is observed that ni yade ballistic galvanometer tagondre this ratio theta 1 divided by theta 2 is same as theta 2 divided by theta 3 and this ratio is same as theta 3 divided by theta 4 etc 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 and that is actually equal to d okay and d is a constant and it is called decrement it is called a decrement per half of a vibration under full vibration alla full oscillation alla half a oscillation ge d is constant and this d is what we call it as decrement anta karithivi andre how much nimma deflection decrease aagta bartha ide decrement antandre enilla eshtu kadame agide anta artha so id eshtu kadame aagtide annodanna naavu measure with the help of this constant and this is what we call it as d how do you define d d is nothing but theta 1 by theta 2 or theta 2 divided by theta 3 or theta 3 divided by theta 4 etc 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 and d is what we call it as a decrement the logarithm of d d ಗೆ ನೀವು ಲಾಗರಿದಮ್ ತಗೊಂಡ್ರೆ ದಟ್ ಇಸ್ ಲಾಗ್ ಆಫ್ ಡಿ ಬರುತ್ತೆ ಬೇಸ್ ಇ ಬರುತ್ತೆ ನ್ಯಾಚುರಲ್ ಲಾಗರಿದಮ್ ಇದು ಬೇಸ್ 10 ಲಾಗರಿದಮ್ ಅಲ್ಲ ಸೊ ದೆನ್ ಯು ಎಂಡ್ ಅಪ್ ವಿತ್ ಅನದರ್ ಡಿಕ್ರಿಮೆಂಟ್ ದಟ್ ಡಿಕ್ರಿಮೆಂಟ್ ಇಸ್ ವಾಟ್ ವಿ ಕಾಲ್ ಆಸ್ ಲಾಗರಿಥಮಿಕ್ ಡಿಕ್ರಿಮೆಂಟ್ ಸೊ ದೇರ್ಫೋರ್ ಲಾಗರಿಥಮಿಕ್ ಡಿಕ್ರಿಮೆಂಟ್ ಇಸ್ ಡಿನೋಟೆಡ್ ಬೈ ಲ್ಯಾಂಡಾ ಓಕೆ ಐ ಆಮ್ ಡಿಫೈನಿಂಗ್ ವಿ ಆರ್ ಡಿಫೈನಿಂಗ್ ಟು ಡಿಕ್ರಿಮೆಂಟ್ಸ್ ಹಿಯರ್ ಸೊ ದ ಫಸ್ಟ್ ಒನ್ ಇಸ್ ಆರ್ಡಿನರಿ ಡಿಕ್ರಿಮೆಂಟ್ ಆರ್ಡಿನರಿ ಡಿಕ್ರಿಮೆಂಟ್ ಇಸ್ ನಥಿಂಗ್ ಬಟ್ ದಿ ರೇಷಿಯೋ ಆಫ್ ಸಕ್ಸೆಸಿವ್ ಡಿಫ್ಲೆಕ್ಷನ್ಸ್ ರೇಷಿಯೋ ಆಫ್ ಸಕ್ಸೆಸಿವ್ ಡಿಫ್ಲೆಕ್ಷನ್ಸ್ ಐದರ್ ಥೀಟಾ 1 ಬೈ ಥೀಟಾ 2 ಆರ್ ಥೀಟಾ 2 ಡಿವೈಡೆಡ್ ಬೈ ಥೀಟಾ 3 ಆರ್ ಥೀಟಾ 3 ಡಿವೈಡೆಡ್ ಬೈ ಥೀಟಾ 4 ಎಕ್ಸೆಟ್ರಾ ಎಕ್ಸೆಟ್ರಾ ದಟ್ ಇಸ್ ಡಿ ದಟ್ ಇಸ್ ಯುವರ್ ಡಿಕ್ರಿಮೆಂಟ್ ಅಂಡ್ ಇಫ್ ಯು ಟೇಕ್ ಲಾಗರಿಥಮ್ ಫಾರ್ ಡಿಕ್ರಿಮೆಂಟ್ ಲಾಗ್ ಆಫ್ ಡಿ ಅಂತ ತಗೊಂಡ್ರೆ ಲಾಗ್ ಆಫ್ ಡಿ ಇಸ್ ನಥಿಂಗ್ ಬಟ್ ಯುವರ್ ಲಾಗ್ ಆಫ್ ಡಿಕ್ರಿಮೆಂಟ್ ಅಂಡ್ ಇಟ್ ಇಸ್ ಡಿನೋಟೆಡ್ ಬೈ ಲ್ಯಾಂಡಾ ಓಕೆ ಫಾಲೋ ಮಾಡ್ತಾ ಇದೀರಾ ಐ ವಾಂಟ್ ಸಮ್ ರಿಪ್ಲೈ ಫ್ರಮ್ ಯುವರ್ ಸೈಡ್ ಯೆಸ್ ಸರ್ ಯೆಸ್ ಸರ್ ಜೂರ್ ಕೇರ್ಫುಲ್ ಆಗಿ ಫಾಲೋ ಮಾಡಿ ಒಂದು ಸ್ವಲ್ಪ ಕ್ಲಾಸ್ ಅಲ್ಲಿ ಎದುರುಗಡೆ ಮಾಡ್ತಾ ಇದ್ರೆ ಇನ್ನೊಂದು ಸ್ವಲ್ಪ ಲೈವ್ಲಿ ಆಗಿ ಮಾಡ್ಬೋದಿತ್ತು ಅಥವಾ ನಿಮ್ಮನ್ನ ಸ್ವಲ್ಪ ಹಿಡಿದಿಟ್ಕೊಂಡು ಮಾಡಬೇಕಿತ್ತು ಬಟ್ ಐ ಫೀಲ್ ಲೈಕ್ ಈ ತರದ್ದು ಇನ್ನೂ ಕೂಡ ನೀವು ಕಾನ್ಸಂಟ್ರೇಟ್ ಮಾಡಬಹುದು ನೀವು ಕರೆಕ್ಟ್ ಆಗಿ ನಾ ಹೇಳ್ತಿರೋದನ್ನೇ ಫಾಲೋ ಮಾಡ್ತಾ ಇದ್ರೆ ಕ್ಲಾಸ್ ರೂಮ್ ಗಿಂತ ಜಾಸ್ತಿ ಕಾನ್ಸಂಟ್ರೇಷನ್ ಇಂಥ ಕ್ಲಾಸ್ ಅಲ್ಲಿ ಮಾಡಬಹುದು ಆರ್ಡಿನರಿ ಕ್ಲಾಸ್ ರೂಮ್ ಕಂಪೇರ್ ಮಾಡಿದ್ರೆ ಇಟ್ ಇಸ್ ಬಿಕಾಸ್ ಲೈಕ್ ಐ ಮೀನ್ ಒಂದೇ ಒಂದೊಂದು ಕ್ಲಾಸ್ ರೂಮ್ ಅಲ್ಲಿ ಆದ್ರೆ ಏನಾಗುತ್ತೆ ನಿಮ್ಮ ಕಾನ್ಸಂಟ್ರೇಷನ್ ಅಕ್ಕಪಕ್ಕ ಎಲ್ಲ ಹೋಗ್ತಾ ಇರುತ್ತೆ ಅಲ್ಲಿ ಇಲ್ಲಿ ಹೋಗ್ತಾ ಇರುತ್ತೆ ಬಟ್ ಇಲ್ಲೂ ಅಲ್ಲೂ ಇಲ್ಲಿ ಹೋಗ್ಬೋದು ಬಟ್ ದಯವಿಟ್ಟು ನಿಮ್ಮ ಕಾನ್ಸಂಟ್ರೇಷನ್ ಆ ಕಡೆ ಬಿಡಬೇಡಿ ಪ್ಲೀಸ್ ಫಾಲೋ ವಾಟ್ ಐ ಆಮ್ ಸೇಯಿಂಗ್ ಸೊ ಜಸ್ಟ್ ಐ ಕ್ಯಾನ್ ಅಶ್ಯೂರ್ ಯು ದೀಸ್ ಕೈಂಡ್ಸ್ ಆಫ್ ಕ್ಲಾಸಸ್ ವಿಲ್ ಮೇಕ್ ಯು ವಿಲ್ ಪ್ರೊಡ್ಯೂಸ್ ಯು ಮೋರ್ ವಿಲ್ ಪ್ರೊಡ್ಯೂಸ್ ಮೋರ್ ಕಾನ್ಸಂಟ್ರೇಷನ್ ಆನ್ ಯುವರ್ ಪೀಪಲ್ ದ್ಯಾನ್ ಯುವರ್ ಕನ್ವೆನ್ಷನಲ್ ಕ್ಲಾಸಸ್ ಓಕೆ ಸೊ ಹಾಗಾಗಿ ದಿಸ್ ಲಾಗರಿಥಮಿಕ್ ಡಿಕ್ರಿಮೆಂಟ್ ಇಸ್ ಡಿನೋಟೆಡ್ ಬೈ ಲ್ಯಾಂಡಾ ಸೊ ಇಫ್ ಡಿ ಇಸ್ ಡಿಕ್ರಿಮೆಂಟ್
log of D is log decrement, logarithmic decrement. So that is what I have written. It is equation 2. Equation 2 says logarithm of D is equal to lambda. If you simplify, D becomes equal to e power lambda. And then D becomes equal to e power lambda. That is a very simple mathematics. I think you know that one. And if I go for the case one for a complete oscillation, one complete oscillation and then nimma, so nimma ballistic galvanometer right side deflection torse matte left side deflection torse matte right side deflection mandre adana one complete oscillation antu tagottide. So therefore for one complete oscillation first right side theta 1 torsutte matte left side nalli theta 2 torsutte matte right side nalli theta 3 torsutte. So therefore we have 3 so deflections theta 1 theta 2 theta 3. So therefore if you find out the ratio theta 1 divided by theta 3, theta 1 divided by theta 3, you can write theta 1 divided by theta 2 into theta 2 divided by theta 3. So that theta 2 theta 2 cancel again matte theta 1 divided by theta 3 ne agutte. But we have already told theta 1 divided by theta 2 is okay, is nothing but e power lambda d. Expression 1 prakara d agutte. D is also given by e power lambda as per equation 3. So therefore theta 1 divided by theta 2 is e power lambda, theta 2 divided by theta 3 is e to the power of lambda, e power lambda is nothing but e to the power of 2 lambda. So therefore for one complete oscillation the decrement is e power 2 lambda. So therefore obviously decrement for one quarter of vibration andre 1/4 of vibration ke decrement test agutte. So 2 lambda divided by 4 madkondre it becomes e power lambda by 2. So therefore the decrement for a quarter of vibration andre 1/4 of the vibration, 1/4 of the oscillation, it is e power lambda by 2. Idish thote talage. Yes, for one, yes, I repeat, so for one complete oscillation decrement is okay e power 2 lambda. But we don't want decrement for one complete oscillation. We want the value of decrement for 1/4 of the oscillation or for quarter of the oscillation. So the decrement for quarter of oscillation or quarter of vibration, e 2 lambda enido adu divided by 4 anta madkobeku. So for full oscillation 2 lambda, one full oscillation nodagade 4 quarter oscillations gale irutte, 4 1/4 gale irutte. Hagage divided by 2 lambda divided by 4 madkondre you are going to get 2 cancel ಆಗಿ lambda by 2 ಬರುತ್ತೆ. ಸರಿ 2 ಮತ್ತೆ 4 cancel ಆಗಿ lambda by 2 ಬರುತ್ತೆ ಬಂದ್ಬಿಡುತ್ತೆ. ಸೊ ದೇರ್ ಫೋರ್ ಡಿಕ್ರಿಮೆಂಟ್ ಫಾರ್ ಎ ಕ್ವಾರ್ಟರ್ ಆಫ್ ವೈಬ್ರೇಷನ್ ಇಸ್ e power lambda by 2. ಓಕೆ, ಸೊ ದೇರ್ ಇಸ್ ಒನ್ ಥಿಂಗ್. ನೌ ಇನ್ ಆರ್ಡರ್ ಟು ಕ್ಯಾಲ್ಕುಲೇಟ್ ದ ಟ್ರೂ ಡಿಫ್ಲೆಕ್ಷನ್ ಥೀಟಾ ನಾಟ್ ಇನ್ ದಿ ಅಬ್ಸೆನ್ಸ್ ಆಫ್ ಡ್ಯಾಂಪಿಂಗ್, ಡ್ಯಾಂಪಿಂಗ್ ಇಲ್ಲ ಅನ್ಕೊಂಡ್ರೆ ದ ಗ್ಯಾಲೋನೋಮೀಟರ್ ವುಡ್ ಹ್ಯಾವ್ ಶೋನ್ ಸಮ್ ಡಿಫ್ಲೆಕ್ಷನ್. ಐ ಮೀನ್ ನಿಮ್ಮ ಡ್ಯಾಂಪಿಂಗ್ ಕಂಪ್ಲೀಟ್ ಆಗಿ ಜೀರೋ ಇತ್ತು, ಇಲ್ವೇ ಇಲ್ಲ ಅಂತ ಐಡಿಯಲ್ ಕೇಸ್ ಅಸ್ಯೂಮ್ ಮಾಡ್ಕೊಂಡ್ರೆ ನಿಮ್ಮ ಗ್ಯಾಲೋನೋಮೀಟರ್ ಏನ್ ಮಾಡುತ್ತೆ, ಏನೋ ಒಂದು ಡಿಫ್ಲೆಕ್ಷನ್ ತೋರಿಸುತ್ತೆ. ದಟ್ ಡಿಫ್ಲೆಕ್ಷನ್ ವಿ ಆರ್ ಟೇಕಿಂಗ್ ಇಟ್ ಅಸ್ ಥೀಟಾ ನಾಟ್. ಥೀಟಾ ನಾಟ್ ಈಸ್ ನಥಿಂಗ್ ಬಟ್ ದ ಟ್ರೂ ಡಿಫ್ಲೆಕ್ಷನ್ ಇನ್ ದ ಅಬ್ಸೆನ್ಸ್ ಆಫ್ ಡ್ಯಾಂಪಿಂಗ್. ಬಟ್ ಪ್ಲೀಸ್ ರಿಮೆಂಬರ್, ಡ್ಯಾಂಪಿಂಗ್ ಈಸ್ ಆಲ್ವೇಸ್ ಪ್ರೆಸೆಂಟ್, ಯು ಕೆನಾಟ್ ಮೇಕ್ ಇಟ್ ಝೀರೋ. ಸೊ ದೇರ್ ಫೋರ್ ವಾಟ್ ವಿ ವಾಂಟ್ ಟು ಡೂ ಇಸ್ ಅಕಸ್ಮಾತ್ ಡ್ಯಾಂಪಿಂಗ್ ಇಲ್ದಿದ್ದಾಗ ಏನ್ ಡಿಫ್ಲೆಕ್ಷನ್ ಬರುತ್ತೆ ಥೀಟಾ ನಾಟ್, ಥೀಟಾ ನಾಟ್ ನ ನಾವು ಫೈಂಡ್ ಔಟ್ ಮಾಡಬೇಕಾಗುತ್ತೆ. ಥೀಟಾ ನಾಟ್ ಫೈಂಡ್ ಔಟ್ ಮಾಡೋದಕ್ಕೆ ದ ಮೆಥಡ್ ದಟ್ ವಿ ಆರ್ ಯೂಸಿಂಗ್ ಹಿಯರ್, ಓಕೆ, ದಿಸ್ ಇಸ್ ದ ಮೆಥಡ್ ದಟ್ ವಿ ಆರ್ ಯೂಸಿಂಗ್ ಟು ಫೈಂಡ್ ಔಟ್ ದ ಟ್ರೂ ಡಿಫ್ಲೆಕ್ಷನ್ ಥೀಟಾ ನಾಟ್ ಇನ್ ದ ಅಬ್ಸೆನ್ಸ್ ಆಫ್ ಡ್ಯಾಂಪಿಂಗ್. ಓಕೆ, ಬಟ್ ದಿಸ್ ಥೀಟಾ ನಾಟ್ ಕೆನಾಟ್ ಬಿ ಫೌಂಡ್ ಔಟ್ ಎಕ್ಸ್ಪೆರಿಮೆಂಟಲಿ ಬಿಕಾಸ್ ಡ್ಯಾಂಪಿಂಗ್ ವುಡ್ ಬಿ ಆಲ್ವೇಸ್ ಪ್ರೆಸೆಂಟ್. ದ ಫಸ್ಟ್ ಡಿಫ್ಲೆಕ್ಷನ್ ದಟ್ ವಾಟ್ ವಿ ಕ್ಯಾನ್ ಮೆಜರ್ ಇಸ್ ಥೀಟಾ 1. ಸೊ ದೇರ್ ಫೋರ್ ಥೀಟಾ 1 ಯೂಸ್ ಮಾಡಿಕೊಂಡು ನಾವು ಥೀಟಾ ನಾಟ್ ನ ಕ್ಯಾಲ್ಕುಲೇಟ್ ಮಾಡಬೇಕು, ಎಷ್ಟು ಬರುತ್ತೆ ಅಂತ ಕ್ಯಾಲ್ಕುಲೇಷನ್ ಮಾಡಬೇಕು. ಆ ಕ್ಯಾಲ್ಕುಲೇಷನ್ ನಾವಿಲ್ಲಿ ಮಾಡ್ತಾ ಇದೀವಿ. We consider that the deflection theta 1 is observed when the coil completes a quarter of vibration. Andre starting yavaglo rest alli itto, neevu current pass martira bg na, bg mukka pass martaga nimma coil left go right go turn agutte. Left go right go turn agadaga first deflection yen torsutto, that is theta 1. And theta 1 yavaga damping idda nange en beku, i want the deflection when there is no damping. Okay, so starting position alli iddiddu middle position alli iddiddu ನೀವು ಕರೆಂಟ್ ಪಾಸ್ ಮಾಡಿದಾಗ 1/4 ಆಫ್ ದಿ ಆಸಿಲೇಷನ್ ಮಾತ್ರ ಆಗುತ್ತೆ. ಹಾಗಾಗಿ ಒನ್ ಎಕ್ಸ್ಟ್ರೀಮ್ ಹೋಗುತ್ತೆ. ಒನ್ ಎಕ್ಸ್ಟ್ರೀಮ್ ಅಂದ್ರೆ ಲೆಫ್ಟ್ ಎಕ್ಸ್ಟ್ರೀಮ್ಗು ರೈಟ್ ಎಕ್ಸ್ಟ್ರೀಮ್ಗು ಎಲ್ಲಾದ್ರೂ ಹೋಗುತ್ತೆ. ಸೊ ರೈಟ್ ಎಕ್ಸ್ಟ್ರೀಮ್ ಅಂತ ಇಟ್ಕೊಂಡು ರೈಟ್ ಎಕ್ಸ್ಟ್ರೀಮ್ ಹೋದಾಗ ಥೀಟಾ 1 ಡಿಫ್ಲೆಕ್ಷನ್ ತೋರಿಸುತ್ತೆ. ಥೀಟಾ 1 ಡಿಫ್ಲೆಕ್ಷನ್ ಯಾವಾಗ, ನಾನು ನಿಜವಾಗ್ಲೂ ಎಕ್ಸ್ಪೆರಿಮೆಂಟ್ ಮಾಡ್ತಿರ್ಬೇಕಾದ್ರೆ, ನಿಜವಾಗ್ಲೂ ಎಕ್ಸ್ಪೆರಿಮೆಂಟ್ ಮಾಡ್ತಿದ್ದೀನಿ ಅಂದ್ರೆ ಅರ್ಥ ಏನು, ಅವಾಗ ಡ್ಯಾಂಪಿಂಗ್ ಇದೆ. ಆದ್ರೆ ನನಗೆ ಬೇಕಾಗಿರೋದು ಅಕಸ್ಮಾತ್ ಡ್ಯಾಂಪಿಂಗ್ ಇಲ್ದಿದ್ರೆ ಏನ್ ಬೇಕಿತ್ತು ಅಂತ ಅಲ್ವಾ. ಸೊ ದಟ್ಸ್ ವೈ, ಸೊ ವೆನ್ ಕಾಯಿಲ್ ಕಂಪ್ಲೀಟ್ಸ್ ದಿ ಕ್ವಾರ್ಟರ್ ಆಫ್ ವೈಬ್ರೇಷನ್, ಕ್ವಾರ್ಟರ್ ಆಫ್ ವೈಬ್ರೇಷನ್ ಅಂತಂದ್ರೆ, so in the presence of damping the deflection is theta 1, that is the actual.
in the absence of your damping, so it is theta naught. So therefore, I can say that so it is theta naught divided by theta 1. Theta naught is the amplitude for deflection in the absence of damping. Theta 1 is the amplitude for deflection in the presence of your damping. So therefore, you can write both of them actually corresponding to 1/4 of the oscillation. So therefore, theta naught divided by theta 1 can be written as e power lambda by 2. Is step artha aitha? Yes sir. Hopefully, I think you have followed. I repeat one day in one sala last time repeat martini. Theta naught is the deflection in the absence of damping. Theta one is the deflection in the presence of the damping. And theta 1 and theta 0, both of them actually corresponding to 1/4 of the oscillation. You current pass maadidaga deflection is 0 irutte, but yava current pass maadthiro adu left go right go ondade extreme turn agutte. Extreme turn adaga adanne extreme position godaga center inda athwa mean position la one extreme godaga, that is what 1/4 of the oscillation. So therefore, in the real case it is theta 1, and since both of them actually corresponding to 1/4 of the oscillation, you can write theta 0 divided by theta 1 is equal to theta 1 lambda by 2. Or you can write theta naught is equal to theta 1 into e to the power of lambda by 2. Theta naught is equal to theta 1. You can expand x e power lambda by 2. It is a series. You can expand this in terms of the series. And then expand madadre, you are going to get 1 plus lambda by 2 plus 1 by 2 factorial lambda squared divided by 4 antala varutte. I can show it little later, and now I have omitted the mathematics here. And then I will put it in here. Okay. Because we are not interested in the higher order terms. Okay. In this bracket, the series expansion of e power lambda by 2, the first term 1 plus and lambda by 2 are important terms, and other terms are non-important terms. So therefore, you can neglect the higher order terms. All higher order terms you neglect, you will get theta naught is equal to theta 1 into 1 plus lambda by 2, because we are neglecting the higher order terms. So that is equation 5. And in the place of, so therefore, charge Q expression, previous step like starting like the equation 11 and the course is there. As per equation 11, Q is given by T divided by 2 pi C divided by NAB. Theta naught happened either, but actually theta naught happened to theta naught happened. Theta naught and the hakota in a, but here theta naught is given by theta 1 times 1 plus lambda by 2. So therefore, I have substituted here. Q becomes equal to T divided by 2 pi C divided by NAB. Theta naught, in the place of theta naught, I have written theta 1 into 1 plus lambda by 2. So this is equation 6. And this expression, that is equation 6, gives the relation between the charge and the true deflection, correct deflection of the first deflection, theta 1. Okay, na? So just I would like to repeat one last step. It is the last step, other than brief, I help with. We can calculate the value of lambda by observing the first deflection, theta 1. Lambda run tumba easy again, measure madbodo, or calculate madbodo. So the game madbeko andre first deflection, theta 1 note madkobeko. ಆಮೇಲೆ 11th ರಿಫ್ಲೆಕ್ಷನ್ ಇಲ್ಲಿ 11th ರಿಫ್ಲೆಕ್ಷನ್ ಯಾಕೆ ಬರ್ತೀನಿ ಅಂತ ಅನ್ಕೋಬಿಡಿ. ಯಾವ ರಿಫ್ಲೆಕ್ಷನ್ ಆದ್ರೂ ಇಟ್ಕೋಬಹುದು, 9th ಆದ್ರೂ ಇಟ್ಕೋಬಹುದು, 10th ಆದ್ರೂ ಸಾರಿ ಇಟ್ಕೋಬಹುದು, 11th ಆದ್ರೂ ಇಟ್ಕೋಬಹುದು, 12th ಆದ್ರೂ ಇಟ್ಕೋಬಹುದು. ಸಿಂಪಲ್ ಆಗಿ ನಾನು ಯಾವ್ದೋ 11th ಅಂತ ತಗೊಂಡಿದ್ದೀನಿ. ಸ್ಟಾರ್ಟಿಂಗ್ ಆರ್ಡ್ ನಂಬರ್ಡ್ ಥೀಟಾ 1 ತಗೊಂಡ್ರೆ ಇನ್ನೊಂದು ಆರ್ಡ್ ನಂಬರ್ ತಗೊಂಡ್ರೆ ಈಸಿ ಆಗುತ್ತೆ ಅಂತ. ಐ ಹವ್ ಟೇಕನ್ ಫಾರ್ ದ ಸೆಕೆಂಡ್ ಕೇಸ್ 11th. ಇಟ್ ಇಸ್ ನಾಟ್ ನೆಸೆಸರಿ ದಟ್ ಯು ಶುಡ್ ಟೇಕ್ ಫಾರ್ 11th ಓನ್ಲಿ. ಯು ಕ್ಯಾನ್ ಗೋ ಫಾರ್ 9th ಆಲ್ಸೋ, ಯು ಕ್ಯಾನ್ ಗೋ ಫಾರ್ 7th ಆಲ್ಸೋ, ಆರ್ಡ್ ನಂಬರ್ ತಗೋಬೇಕು ಅಂತಂದ್ರೆ ಯು ಕ್ಯಾನ್ ಗೋ ಫಾರ್ 8th ಆಲ್ಸೋ, ಯು ಕ್ಯಾನ್ ಗೋ ಫಾರ್ 10th ಆಲ್ಸೋ. ಬಟ್ ನೀವು ಆರ್ಡ್ ನಂಬರ್ ಕಾಂಬಿನೇಷನ್ ತಗೊಂಡ್ರೆ ಚೆನ್ನಾಗಿರುತ್ತೆ. ಅಂದ್ರೆ ಫಸ್ಟ್ ಒನ್ 11th ಒನ್ ಬೋತ್ ಆಫ್ ದೆಮ್ ಆರ್ಡ್. ಸೊ ದೇರ್ಫೋರ್ ಯು ಕ್ಯಾನ್ ರೈಟ್ ಥೀಟಾ 1 ಡಿವೈಡೆಡ್ ಬೈ ಥೀಟಾ 11. ಥೀಟಾ 1 ಡಿವೈಡೆಡ್ ಬೈ ಥೀಟಾ 11 ಕ್ಯಾನ್ ರಿಟನ್ ಆಸ್ ಥೀಟಾ 1 ಬೈ ಥೀಟಾ 2, ಥೀಟಾ 2 ಬೈ ಥೀಟಾ 3, ಥೀಟಾ 3 ಡಿವೈಡೆಡ್ ಬೈ ಥೀಟಾ 5, ಎಕ್ಸೆಟ್ರಾ ಎಕ್ಸೆಟ್ರಾ ಎಕ್ಸೆಟ್ರಾ. ಥೀಟಾ 10 ಡಿವೈಡೆಡ್ ಬೈ ಥೀಟಾ 11 ಬರುತ್ತೆ. ಈ ಥೀಟಾ 2 ಥೀಟಾ 2, ಥೀಟಾ 3 ಥೀಟಾ 3, 5 ಸಾರಿ ಇಲ್ಲಿ 4 ಬರಬೇಕಿತ್ತು, 4 ಬಿಟ್ಬಿಟ್ಟಿದ್ದೀನಿ. 4 ಎಲ್ಲ ಕ್ಯಾನ್ಸಲ್ ಆಗಿ ಕೊನೆಗೆ ಥೀಟಾ 1 ಬೈ ಥೀಟಾ 2 ಬಂದ್ಬಿಡುತ್ತೆ. ಬಟ್ ಥೀಟಾ 1 ಬೈ ಥೀಟಾ 2 ಇಸ್ ನಥಿಂಗ್ ಬಟ್ ಇ ಪವರ್ ಲ್ಯಾಂಡಾ. Theta 2 divided by theta 3 is e power lambda. Everything is e power lambda. There are 10 terms here. So therefore, this becomes e to the power of 10 lambda. And therefore, if you simplify, you are going to get lambda is equal to 1 by 10 into log of base e theta 1 divided by theta 11. Okay. So if you want to find out logarithmic decrement lambda, it is very simple. You simply note down first deflection and 11th deflection. First deflection theta 1, 11th deflection theta 11. ಅದು ನಮ್ಮ ಸೊ ಲಾಗರಿಥಮಿಕ್ ತಗೊಂಡು 1/10 ಅಂತ ಮಲ್ಟಿಪ್ಲೈ ಮಾಡಿದ್ರೆ ಯು ಆರ್ ಗೋಯಿಂಗ್ ಟು ಗೆಟ್ ಲ್ಯಾಂಡಾ. ಅಂಡ್ ಲ್ಯಾಂಡಾ ಇಸ್ ನಥಿಂಗ್ ಬಟ್ ಯುವರ್ ಸೊ ಲಾಗರಿಥಮಿಕ್